ಹೌದಮ್ಮ, ರಕ್ತದಲ್ಲಿ ಸ್ವಾಭಿಮಾನದ ಗುಣ ಇದ್ರೆ ಮಾತಿನಲ್ಲಿ ದರ್ಪ ಇದ್ದೇ ಇರುತ್ತೆ. ರಕ್ತದಲ್ಲಿ ಸ್ವಾಭಿಮಾನದ ಗುಣ ಇರೋದು ಮರ್ಯಾದಸ್ಥರ ವಂಶದಲ್ಲೋ, ನಿನ್ನಂಥ ಕೊಲೆಗಡಕನ ವಂಶದಲ್ಲ. ನಿನ್ನ ಹೆತ್ತವರ ರಕ್ತದಲ್ಲಿ ಆ ಗುಣ ಇದ್ದಿದ್ರೆ. ಜಗನ್ನಾಥ್, ನಾಲಿಗೆ ಹದ್ದು ಮೀರಿಸಬೇಡಿ. ನನ್ನ ಹೆತ್ತವರ ಬಗ್ಗೆ ನೀವು ಒಂದೇ ಒಂದು ಮಾತು ಹೆಚ್ಚಾಗಿ ಆಡಿದ್ರೆ ನಾನು ಮತ್ತೆ ರಣಧೀರನಾಗಬೇಕಾಗುತ್ತೆ. ನಿಮ್ಮ ಮಗಳ ಮೇಲೆ ಪ್ರಾಣನ ಇಟ್ಕೊಂಡಿದ್ದೀನಿ, ಅದಕ್ಕೆ ನಿಮ್ಮನ್ನು ಸುಮ್ಮನೆ ಬಿಟ್ಟಿದ್ದೀನಿ. ನನ್ನ ಮಗಳ ಮೇಲೆ ನೀನು ಒಂದು ಪ್ರಾಣ ಇಟ್ಕೊಂಡಿದ್ರೆ ನಾನು ಅವಳ ಮೇಲೆ ಪಂಚ ಪ್ರಾಣನೇ ಇಟ್ಕೊಂಡಿದ್ದೀನೋ. ಅವಳ ಭವಿಷ್ಯನ ಭದ್ರ ಮಾಡೋದಕ್ಕಾಗಿ ನನ್ನ ಜೀವನಾನೇ ಮುಡುಪಾಗಿಟ್ಟಿದ್ದೀನೋ. ಅವಳು ನಾನಂದುಕೊಂಡ ರೀತಿಯಲ್ಲೇ ಬದುಕಬೇಕು. ಅವಳು ಬದುಕೋದನ್ನ ನೋಡಿ ನೀನು ಕೊರಗಬೇಕು, ಕೊರಗಿ ಕೊರಗಿ ಸಾಯ್ಬೇಕು. ಸಾಯೋ ರೇಸ್ನಲ್ಲಿ ರಣಧೀರ ತುಂಬಾ ಸರ್ತಿ ಗೆದ್ದಿದ್ದಾನೆ ಮಿಸ್ಟರ್ ಜಗನ್ನಾಥ್. ಹುಲಿಗೆ ಹಸುವಾದ್ರೆ ಸಾಯುತ್ತಿಯ ಹೊರತು ಹುಲ್ಲು ತಿನ್ನೋದಿಲ್ಲ. ನಿಮ್ದು ತುಂಬಾ ದೊಡ್ಡ ಗುಣ ಅಂತ ನಿಮ್ಮ ಮಗಳು ನಿಮ್ಮನ್ನ ಹಾಡು ಹೊಗಳಿದ್ದಾಳೆ. ಆದ್ರೆ ನನ್ನ ತಂದೆ ತಾಯಿಗಳ ತೂಕಕ್ಕೆ ನೀವು ಒಂದು ಕೊಳಗಂಜಿ ಅಷ್ಟು ಕೂಡ ತಗೋದಿಲ್ಲ. ನಾನಿಲ್ಲಿಗೆ ಬಂದದ್ದು ನಿಮ್ಮ ಮಗಳ ಕೈ ಕೇಳೋದಕ್ಕೆ, ಭಿಕ್ಷೆ ಬೇಡೋದಕ್ಕಲ್ಲ.